ಅಂತೂ ಇಂತೂ ಮದುವೆ ಆತು ಮುಂದ ಮದುವಾದ ಖುಷಿಗೆ ಒಂದು ಒಗಿಯಲ್ಲ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟು ಬಾರೆ ಹಸಿಗೆ. ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ನೀ ನನ್ನ ಬ್ಯೂಟಿ ಎಂಜಲು, ಲವ್ವೆಂದ ನಮ್ಮ ಬೈಬಲು. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಇನ್ ಮುಂದ ಒಟ್ಟ ಜಗ ಖಾಲಿ ಇರ್ಬೇಡ. ಯಾಕ ಯಾವತ್ನಾಗ ಯಾರು ಬಂದು ಏನ್ ತುಂಬಿಸ್ತಾರ ಹೇಳಕ್ ಆಗುದಿಲ್ಲ. ಸಂಗಿ ಅಂತೂ ಇಂತೂ ಮದುವೆ ಆದ್ವಿ, ಇನ್ನು ಮುಂದಿರೋದ ನಮ್ದು ಭಾರಿ ಕೆಲಸ. ನಡಿ ಹೋಗೋಣ. ಎಲ್ಲ ಯಾಕೋ ಅಲ್ಲಿ ದೇವರ ಅನುಗ್ರಹದಿಂದ ಇಬ್ರು ಮದುವೆ ಅದಲ್ಲ ಸಾಕು. ಇನ್ನು ವರ್ಷ ತುಂಬತ್ತಿಗೆ ಒಂದು ಒಗದ ಬಿಡದ ಒಗೆದ ಮತ್ತೆ ತಡ ಯಾಕೆ ಮಾಡದೆ? ನಮ್ಮ ಅಣ್ಣ ಬಂದಿಂದ್ರ ಅಲ್ಲಿ ಸರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನರು ಪ್ರಬಲಾಗುವುದು ಕೊಲ್ಲುವಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹಿಂಡಿದಳು. ಏನಪ್ಪ ತಂಬೂರಿ, ಒಮ್ಮೆಲೆ ಬಾಟ್ಲಿ ಹಿಡಿದು ದೇವಿ ನೆನ್ಸಾಕತ್ತಿಯಲ್ಲ, ಏನಾಗೈತಿಲ್ಲ ನಿನಗೆ? ಇನ್ನ ಏನ್ ಮಾಡ್ಬೇಕಂತ ಮಾಡಿಪ ಮಗನ, ಬಂಗಾರದಂತ ಬಾದಾಮಿ ಹುಡುಗಿನೂ ಹೊಡ್ಕೊಂಡಿ, ನಾನು ಇವಳ ಸಂಬಂಧ ಅಂಗಿ ಹರ್ಕೊಂಡೆ. ದುಃಖದಲ್ಲಿರುವ ನಮ್ಮಂತವರಿಗೆ ದುಃಖ ಪರಿಹರಿಸ ದೇವಿ ಇವಳ ದೇವಿ. ಏನ ಯಾಕೆ ತಲೆ ಕೆಡಿಸುವಂತೀಯೋ? ನಿನ್ನ ಹಣೆ ಬರ್ದಾಗಂತೂ ನನ್ನ ಹೆಸರು ಬರ್ದಿಲ್ಲ. ನಿನ್ನ ಹಣೆ ಬರ್ದಾಗ ಯಾರ ಹೆಸರು ಬರುತ್ತೆ ಯಾರಿಗೆ ಗೊತ್ತು? ನನಗಿಂತ ಚಲೋ ಹುಡುಗಿ ನಿಂಗೆ ಸಿಗ್ತಾಳ, ಆರಾಮಿರ್ನಿ. ಕೈ ಕೊಟ್ಟು ಹುಡುಗಿಯರು ಹೇಳುವ ಕೊನೆ ಮಾತೇ ಇದು. ನಮ್ಮಂತ ಅದೆಷ್ಟೋ ಭಗ್ನ ಪ್ರೇಮಿಗಳು ಹೇಳಿದ್ದಾರೆ, ಅವರ ಸಾಲಿಗೆ ನಾನು ಒಬ್ಬ. ಹಂಗಂದ್ರ ಮುಂದೆ ಏನ್ ಮಾಡ್ಬೇಕಂತ ಮಾಡಿಯಪ್ಪ ತಂಬೂರಿ? ಎನ್ನವರ ಗುರು ಶಿಶಿನಾಳ ಶರೀಫರು ದೇಹವನ್ನು ಬಣ್ಣಿಸಿ ಹಾಡುಗಳನ್ನು ಹೇಳಿ ಜನರನ್ನು ಎಚ್ಚರಿಸಿದರು. ನಾನು ನನ್ನ ಹಾಗೆ ಮೋಸ ಮಾಡೋ ಹುಡುಗರಿಗೆ ಎಚ್ಚರಿಸುತ್ತಾ ಸನ್ಯಾಸ ಸ್ವೀಕರಿಸುವೆ. ಹೋಲಿ ಬಿಡಿ ಅಣ್ಣ, ನಿನ್ನ ತಂಗಿಗೆ ಆಶೀರ್ವಾದ ಮಾಡು. ರೀ ಬರ್ರಿ, ನಮ್ಮನ್ನೇ ಆಶೀರ್ವಾದ ಮಾಡ್ತಾನ ಬಾ. ನಡಿ ಸಂಗಿ, ಹನಿಮೂನಿಗೆ ಸ್ವಿಟ್ಜರ್ಲ್ಯಾಂಡಿಗೆ ಹೋಗೋಣ. ನಡಿ ಹೋಗೋಣ. ಹುಟ್ಟಿದ್ದು ವಾಲಿ ಮನೆ, ಬಿಟ್ಟೊಂಟಿ ಖಾಲಿ ಮನೆ. ಅದಕ್ಕೆ ಹೇಳಿರುವರು ಶರೀಫ್ ಸಾಹೇಬರು, ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳಿಂದ ಕೂಡಿದ ಈ ಮನುಷ್ಯ ಜನ್ಮ ನೀತಿ
ನಿಯಮಗಳನ್ನು ಗಾಳಿಗೆ ತೂರಿ ದೇಹಕ್ಕೆ ಒಂದು ಹಾಡು ಹೇಳಿದ್ದಾರೆ. ಹುಟ್ಟಿದ್ದು ಹೊಲೆ ಮನೆ ಬಿಟ್ಟೊಂಟಿ ಕಾಯಿ ಹುಟ್ಟಿದ್ದು ಹೊಲೆ ಮನೆ ಬಿಟ್ಟೊಂಟಿ ಕಾಯಿ ಸೋರುತ್ತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ ಸೋರುತ್ತಿಹುದು ಮನೆಯ